ಈ ಒಂದು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಚುನಾವಣೆಯಲ್ಲಿ ಹೇಳಿದ್ರು ಈ ಕೃಷಿ ಕಾಯ್ದೆಗಳನ್ನ ನಾವು ವಾಪಸ್ ತಗೊಂತೀವಿ ಅಂತೇಳಿ. ಆದ್ರೆ ಅದನ್ನೆಲ್ಲ ವಿರೋಧಿಸಿ ನೀವು ಕೊಟ್ಟಂತ ಮಾತನ್ನ ಈಡೇರಿಸಿಲ್ಲ, ಮತ್ತೆ ರೈತಿಗೆ ಪೂರಕವಾದ ಕೆಲಸ ನಿಮ್ಮಿಂದ ಆಗ್ತಾ ಇಲ್ಲ, ಕೃಷಿ ಉತ್ಪನ್ನಗಳ ಬೆಲೆ ಕುಂಠಿತ ಆಗಿದೆ, ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ರಲ್ಲಿ ನಿಮ್ಮ ಪ್ರಯತ್ನ ಏನೂ ಇಲ್ಲ ಅಂತೇಳಿ ಈ ತಿಂಗಳ 26ನೇ ತಾರೀಕು ಅರಸೀಕೆರೆಯಿಂದ ಬೆಂಗಳೂರು ವಿಧಾನಸೌಧದವರೆಗೂ ಒಂದು ಬೃಹತ್ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದಂತ ಕೇಂದ್ರ ಸರ್ಕಾರ ರೈತರಿಗೆ ಮಾರಕವಾದಂತಹ 3 ಕೃಷಿ ಕಾಯ್ದೆಗಳನ್ನ ಸುಗ್ರೀವಾಜ್ಞೆ ಮುಖಾಂತರ ಜಾರಿಗೆ ತಂದಿದ್ರು. ಈ ಸುಗ್ರೀವಾಜ್ಞೆ ಮುಖಾಂತರ ತಂದಂತ ಕಾನೂನುಗಳು ರೈತರಿಗೆ ಪೂರಕವಾಗಿಲ್ಲ, ಮಾರಕವಾಗಿದೆ. ಹಾಗಾಗಿ ಕಾನೂನು ನಮ್ಗೆ ಅಗತ್ಯ ಇಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು MSP ಕಾನೂನುಬದ್ಧ ಆಗಬೇಕು ಅಂತಕ್ಕಂತ ಒಂದು ಒತ್ತಾಯನ ಇಟ್ವಿ. ಅದಕ್ಕೆ ಸರ್ಕಾರ ಸ್ಪಂದಿಸ್ತೇನೆ ಹೋರಾಟಕ್ಕೆ ಒಂದು ನಾಂದಿ ಆಡಿದ್ರು. ಸುಮಾರು 15 ತಿಂಗಳುಗಳ ಕಾಲ ನಿರಂತರವಾಗಿ ನಡೆದಂಥ ಹೋರಾಟಕ್ಕೆ ಮಣದಂಥ ಸರ್ಕಾರ ತನ್ನ ಕಾಯ್ದೆಗಳನ್ನು ವಾಪಸ್ ತಗೊಂಡು. ಆದರೆ 30 ರಾಜ್ಯಗಳಲ್ಲಿ ಯಾವುದೇ ರಾಜ್ಯ ಸರ್ಕಾರ ಕೂಡ ಅಧಿಕೃತವಾಗಿ ಕಾನೂನನ್ನು ಜಾರಿಗೆ ತಂದಿಲ್ಲ. ಅದರಲ್ಲಿ ತಂದಿದ್ದು ಒಂದೇ ಒಂದು ರಾಜ್ಯ, ಅದು ಕರ್ನಾಟಕ. ಕರ್ನಾಟಕದಲ್ಲೂ ಸಹ ಕೃಷಿ ಕಾಯ್ದೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟ ಆಯಿತು. ಹೋರಾಟದಲ್ಲೂ ಕೂಡ ಭರವಸೆಗಳನ್ನು ಕೊಡ್ತಾ ಬಂದರೆ ಹೊರತು ಒಂದು ನಿರ್ಧಾರಕ್ಕೆ ಬಂದಿಲ್ಲ. ಹಾಗಾಗಿ ಈ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು. ಭೂ ತಿದ್ದುಪಡಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ರಾಜ್ಯದಲ್ಲಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಇದು ಉಳ್ಳವರ ಸುತ್ತಾಗ್ತಾ ಇದೆ, ಭೂಮಿ ರೈತರಿಂದ ಭೂಮಿಯನ್ನು ಕಸ್ಕೊಳ್ತಕ್ಕಂಥ ಒಂದು ನಿರ್ಧಾರ ಆಗ್ತಾ ಇದೆ. ಈ ಎಲ್ಲವೂ ಕೂಡ ಈ ಕಾನೂನು ಪೂರಕವಾಗಿದೆ. ಈ ಕಾನೂನು ಕೂಡ ನೀವು ವಾಪಸ್ ತಗೊಳ್ಬೇಕು. ಕೃಷಿ ಭೂಮಿ ರೈತರಲ್ಲೇ ಉಳಿಬೇಕು, ಜೊತೆಗೆ ರೈತ ಬೆಳೆದಂಥ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೆಲೆ ಇಲ್ಲದೇ ನಷ್ಟಕ್ಕೊಳಗಾಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ಆವರ್ತ ನಿಧಿಯನ್ನು ಸ್ಥಾಪನೆ ಮಾಡಿ ಇದ್ದಂಥ ಬೆಲೆಗಳನ್ನು ಮಾರುಕಟ್ಟೆಯಲ್ಲಿ ಒಂದು ಹೋಲಿಕೆ ಮಾಡ್ತಕ್ಕ ಮಧ್ಯಪ್ರವೇಶ ಮಾಡಿ ರೈತರಿಗೆ ತುಂಬತಕ್ಕಂಥ ಖರೀದಿ ಮಾಡಿ ರೈತರಿಗೆ ನೆರವಾಗ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿತ್ತು, ಅದು ಕೂಡ ಆಗಲಿಲ್ಲ. ಹಾಗಾಗಿ ಕಾವೇರಿ ವಿಷಯದಲ್ಲೂ ಕೂಡ ಇವರು ನಿರ್ಧಾರಗಳು ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಜೊತೆಗೆ ಗ್ಯಾರಂಟಿಗಳ ನೆಪದಲ್ಲಿ ಎಲ್ಲ ಕೆಲಸಗಳು ಕೂಡ ಕುಂಠಿತ ಆಗ್ತಾ ಇದೆ. ಆದ್ದರಿಂದ ರೈತರಿಗೆ ಆಗ್ತಕ್ಕಂಥ ನಷ್ಟಗಳನ್ನು ಮತ್ತು ವಿದ್ಯುತ್ ಸಮಸ್ಯೆ ಇನ್ನಿತರ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಸರ್ಕಾರ ಎಚ್ಚೆತ್ತು ಈ ಒಂದು ರೈತರಿಗೆ ಮಾರಕವಾಗಿರ್ತಕ್ಕಂಥ ಕಾನೂನನ್ನು ವಾಪಸ್ ಪಡಿಬೇಕು, ರೈತರಿಗೆ ಅನುಕೂಲವಾದಂಥ ಕೆಲಸಗಳನ್ನು ಮಾಡಬೇಕು. ಜೊತೆಗೆ ಬರಗಾಲ ಬಂದಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ರೈತರಿಗೆ ನೆರವಾಗ್ತಕ್ಕಂಥ ನೀತಿ ರೀತಿಯಲ್ಲಿ ಇರಬೇಕು ಅಂತೇಳಿ ಒತ್ತಾಯ ಮಾಡಿ ಈ ತಿಂಗಳ 26ನೇ ತಾರೀಕು ಅರಸೀಕೆರೆಯಿಂದ ಬೆಂಗಳೂರು ವಿಧಾನಸೌಧದವರೆಗೂ ಬೃಹತ್ ಮಟ್ಟದ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 1000 ಜನ ಸೇರ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು. ನಮ್ಮ ನಿರೀಕ್ಷೆ ಲಕ್ಷ ಮೀರಬೇಕು ಅನ್ನೋದು ನೀಡ್ತಿದೆ. ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ರೈತರು ಬಳಿ ಈ ಕಾರ್ಯಕ್ರಮಕ್ಕೆ ಅಣಿ ಮಾಡ್ತಾ ಇದೆ. ದೊಡ್ಡ ಮಟ್ಟದಲ್ಲಾಗುತ್ತೆ, ರಾಜ್ಯ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ. ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರದ ಗುಂಡೂರು ರಾಯರ ಸರ್ಕಾರವನ್ನು ಕಿತ್ತಾಕಿದ್ದು ಕೂಡ ರೈತ ಚಳವಳಿ. ಇವರು ರೈತರಿಗೆ ಸ್ಪಂದಿಸಿಲ್ಲ ಅಂದರೆ ಈ ಸರ್ಕಾರಕ್ಕೂ ಈ ಒಂದು ಗುಂಡೂರು ರಾಯರಿಗೆ ಬಂದಂಥ ಪರಿಸ್ಥಿತಿ ಬರೋದು ಸಹಜ. ಹಾಗಾಗಿ ಎಚ್ಚೆತ್ಕೊಂಡು ರೈತರು ಕೆಲಸ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.